ಬಸಿರಲಿಯಿತು ಮೌನನಿಗರ ಮಸನ ಸೇರಿತು ಮೌನನಿಗರ ಮಸನ ಸೇರಿತು ಮರುಳು ಜಗವಿದು ಕಣ್ಣು ಕಾಣಲು ನಮಗೆ ಹುಚ್ಚಲ್ಲ, ಮತ್ತಾರಿಗೆ ಇಲ್ಲಿ ಕೂತವರಿಗೆಲ್ಲ ಹುಚ್ಚು. ಯಾಕೋ ಇಲ್ಲ ಅಂತಾದ್ರೆ ಇವರು ನಮ್ಮನ್ನು ನೋಡುತ್ತಾರಲ್ಲ, ನಮ್ಮನ್ನು ನೋಡುವಾಗ ಹುಚ್ಚರ ಹಾಗೆ ಕಾಣ್ತದ? ಕಾಣುತ್ತದ. ಅದಕ್ಕೆ ಹೇಳಿದ್ದು ನಮಗೆ ಹುಚ್ಚಲ್ಲ ಅಂತ. ನಾವು ಸರಿ ಇದ್ದೇವಲ್ಲ. ನಾವು ಸರಿ ಇದ್ದೇವೆ. ನಾವು ಹುಚ್ಚರು ಅಂತ ಹೇಳಿದವರಿಗೆ ತಾನೇ ಸರಿ ಇಲ್ಲ. ಹುಚ್ಚು ನಾವು ಹುಚ್ಚರು ಅಂತ ಹೇಳಿದವರು ಹುಚ್ಚರು.